ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ನಾನು ನೋಡಿ ಬ್ಯೂಟಿಫುಲ್ ಆಗಿರೋ ಒಂದು ಚಿಕನ್ ಸುಕ್ಕ ಮಾಡಿದ್ದೇನೆ. ಇದನ್ನು ಸುಕ್ಕ ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಇಲ್ಲಿ ನಾನು ಸ್ವಲ್ಪ ಗ್ರೇವಿ ಇಟ್ಟಿದ್ದೀನಿ. ಗ್ರೇವಿ ಬೇಕಾದರೂ ಇಡ್ಬೋದು, ಸುಕ್ಕ ಬೇಕಾದರೂ ಮಾಡ್ಬೋದು. ನಾನು ಚಪಾತಿಗೆ ಮಾಡಿದ ಕಾರಣ ಅಲ್ಲಿ ಸುಕ್ಕದಲ್ಲಿ ಸ್ವಲ್ಪ ಗ್ರೇವಿನ ಹಾಗೆ ಬಿಟ್ಟಿದ್ದೇನೆ. ಇಲ್ಲಿ ಚಿಕನ್ನ ನಾನು ಅರ್ಧ ಕಿಲೋ ಚಿಕನ್ ತಗೊಂಡಿದ್ದೇನೆ. ಅರ್ಧ ಕಿಲೋ ಚಿಕನ್ನ ಚೆನ್ನಾಗಿ ತೊಳೆದಿಟ್ಟು ಈಗ ಇದಕ್ಕೆ ಬೇಕಾದ ಮಸಾಲೆಯನ್ನೆಲ್ಲ ರೆಡಿ ಮಾಡಬೇಕು. ಚಿಕನ್ನ ನಾವು ಚಿಕ್ಕದಾಗಿ ಕತ್ತರಿಸಬೇಕು, ಬೇಡದವರು ಹಾಗೆ ಬಿಟ್ಟುಬಿಡಿ, ದೊಡ್ಡದಾಗಿ ಇರಲಿ. ಇಲ್ಲಿ ನಾನು ಒಂದು 8 ಬ್ಯಾಡಗಿ ಮೆಣಸಿನಕಾಯಿ, ಒಂದು 4 ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ಅರ್ಧ ಕಿಲೋ ಚಿಕನ್ ಇರೋದ್ರಿಂದ ನಮಗೆ ಇಷ್ಟು ಮಸಾಲೆ ಸಾಕಾಗುತ್ತೆ. ಒಂದು 3/4 ಸ್ಪೂನ್ ಧನಿಯಾ ಬೀಜ, ಒಂದು ಸಣ್ಣ ಅಂಗಲದಷ್ಟು ಹುಣಸೆಹಣ್ಣು. ಇದಕ್ಕೆ ಹುಣಸೆಹಣ್ಣೆಲ್ಲ ಜಾಸ್ತಿ ಹಾಕುವಾಗಿಲ್ಲ. ಚಿಕನ್ ಮೀನಿಗೆ ಅರಿಶಿನ ಪುಡಿ ಜಾಸ್ತಿ ಅಲ್ವಾಗೆ 1 ಸ್ಪೂನ್ ಅರಿಶಿನ ಪುಡಿ ತಗೊಂಡು ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಮೊದಲು ನಾವು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ನುಣ್ಣಗೆ ರುಬ್ಬಿದ ನಂತರ ನಾವು ಚಿಕನ್ನ ಈ ಕಟ್ ಮಾಡಿ ಹಾಕಿದೆ ಅಲ್ವಾ, ಈ ಚಿಕನ್ನೆಲ್ಲ ಒಂದು 5 ನಿಮಿಷ ಹಾಗೆ ಇಡಬೇಕು. ಇಲ್ಲಿ 1-1.5 ಈರುಳ್ಳಿಯನ್ನು ನಾನು ಇವಾಗ ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಒಂದು 1.5 ಸ್ಪೂನ್ ಎಣ್ಣೆ ಬಿಸಿಯಾದ ನಂತರ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ನಾವು ಚಿಕನ್ ಹಾಕಿ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನಾವು ಬೇಯಿಸಬೇಕು. ಒಂದು 5 ನಿಮಿಷ ಈ ಥರನೇ ಬಾಡಿಸಿದ ಮೇಲೆ ಇದಕ್ಕೆ ನಾವು ರುಬ್ಬಿರುವ ಒಣಮೆಣಸಿನ ಮಸಾಲೆ ಹಾಕಬೇಕು. ಬರೀ ಮೆಣಸಿನ ಮಸಾಲೆ ಮಾತ್ರ ಹಾಕೋದು. ಈ ಮೆಣಸಿನ ಮಸಾಲೆಯಲ್ಲಿ ಇದು ಬೇಯಬೇಕು. ಈಗ ಬೇಯ್ತಾ ಬರುವಾಗ ನಾವು ಅಲ್ಲಿ ತೆಂಗಿನ ತುರಿ ರೆಡಿ ಮಾಡಿ ಇಟ್ಕೊಳ್ಬೇಕು. ತೆಂಗಿನ ತುರಿನ ಬರೀ ನೀರು ಹಾಕದೆ ಒಂದು ಸಣ್ಣ ರೌಂಡ್ ಬರಿಸುವಾಗ ಒಂದು ಚಿಟಿಕೆ ಜೀರಿಗೆ, 1-2 ಬೆಳ್ಳುಳ್ಳಿ ಸಲ ಹಾಕಿದರೆ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಇರುತ್ತೆ. ಇವಾಗ ಇದು ಬೇಯ್ತಾ ಇರಬೇಕು. ಮೆಣಸಿನ ಮಸಾಲೆಯಲ್ಲಿ ಉಪ್ಪು ನೋಡಿಕೊಂಡು ಮತ್ತೆ ಬೇಕಂದ್ರೆ ಉಪ್ಪು ಹಾಕಿ. ಇಲ್ಲಿ ನಮ್ಮ ತೆಂಗಿನ ತುರಿ ಮಸಾಲೆಯನ್ನು ಕೂಡ ರೆಡಿಯಾಗಿದೆ. ಇದು ಮೆಣಸಿನ ಮಸಾಲೆ ರುಬ್ಬಿದ ಮಿಕ್ಸಿ ಜಾರಲ್ಲಿ ಆಗಿರೋದಕ್ಕೆ ಇದು ಈ ಬಣ್ಣ ಬಂದಿದೆ. ಇವಾಗ ನೋಡಿ ಅದು ರೆಡಿ ಆಯಿತು. ಈಗ ಇದರಲ್ಲಿ ಹೀಗೆ ತೆಂಗಿನ ತುರಿ ಹಾಕಿ ಒಂದು 3-4 ನಿಮಿಷ ಬೇಯಲಿ. ನಿಮಗೆ ಚಪಾತಿ, ರೊಟ್ಟಿ ಅದಕ್ಕೆಲ್ಲ ಬೇಕಾದರೆ ಸ್ವಲ್ಪ ಗ್ರೇವಿ ಇರಲಿ. ಅನ್ನಕ್ಕೆ ಬೇಕಾದರೆ ಒಳ್ಳೆ ಡ್ರೈ ಸುಕ್ಕ ಮಾಡ್ಕೊಳ್ಳಿ. ಅದು ನಿಮ್ಮ ಆಯ್ಕೆ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ಬಹಳ ಸುಲಭ ಇದೆ. ಆಮೇಲೆ ಟೆಂಡರ್ ಚಿಕನ್ ಬೇಗನೂ ಬೇಯುತ್ತಲ್ವ, ಹಾಗೆಲ್ಲ ಮಾಡಿ ನೋಡಿ. ಟಾಟಾ ಬಾಯ್, ಸಿ ಯು, ಟೇಕ್ ಕೇರ್.